ತಾಯಿಯ ಬಗೆಗಿನ ನುಡಿಮುತ್ತುಗಳು. ತಾಯಿಯಿಂದ ಸಿಕ್ಕ ಜೀವವನ್ನು ತಾಯ್ನಾಡಿಗೆ ಸಮರ್ಪಿಸಿದಾಗಲೇ ನಮ್ಮ ಜೀವನ ಸಾರ್ಥಕವಾಗುವುದು. ದೇವರಿಗೆ ಎಲ್ಲ ಸಂದರ್ಭಗಳಲ್ಲಿ ಎಲ್ಲ ಕಡೆಗಳಲ್ಲಿ ಇರಲು ಸಾಧ್ಯವಿಲ್ಲ. ಆದ್ದರಿಂದಲೇ ದೇವರು ತಾಯಿಯನ್ನು ಸೃಷ್ಟಿಸಿದ್ದಾನೆ. ದೇವರ ಇನ್ನೊಂದು ಹೆಸರೇ ತಾಯಿ. ತಾಯಿ ಇಲ್ಲದ ಜನ್ಮವಿಲ್ಲ, ಮಹಿಳೆ ಇಲ್ಲದ ಮನೆಯಿಲ್ಲ, ಸ್ತ್ರೀ ಇಲ್ಲದ ಜಗವನ್ನು ಊಹಿಸಲು ಸಾಧ್ಯವಿಲ್ಲ, ಅವಳ ಪಾತ್ರವನ್ನು ನಿಭಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅವಳ ನೋವಿಂದ ನಾನು ಜನಿಸಿರುವುದಕ್ಕೋ ಏನೋ ತಿಳಿದಿಲ್ಲ, ನನಗೆ ನೋವಾದಾಗಲೆಲ್ಲ ನಾನು ಅವಳನ್ನೇ ಕರೆಯುತ್ತೇನೆ ಅಮ್ಮ ಎಂದು. ನಾವು ಏನೋ ಹೇಳದಿದ್ದರೂ ನಮ್ಮ ಮನಸ್ಸಿನ ಬಯಕೆಯನ್ನು ತಿಳಿದುಕೊಳ್ಳುವ ಹಾಗೂ ನಮ್ಮ ನಗುವಿನಲ್ಲೂ ನೋವನ್ನು ತಿಳಿದುಕೊಳ್ಳುವ ಏಕೈಕ ಜೀವ ಎಂದರೆ ಅದು ತಾಯಿ ಮಾತ್ರ. ತಾಯಿಗಿಂತ ದೇವರಿಲ್ಲ. ನೂರು ಕನಸ ಹೆಗಲೇರಿಸಿಕೊಂಡ ತಾಯಿ ಎಂಬ ಹುಚ್ಚು ಮನಸ್ಸು. ಹೆತ್ತ ತಾಯಿ ಮತ್ತು ಗುಡಿಯಲ್ಲಿರುವ ದೇವರನ್ನು ನಾವೇ ಹೋಗಿ ನೋಡಬೇಕು, ಅವರೇ ನಮ್ಮ ಹತ್ರ ಬರಬೇಕು ಅಂದ್ಕೊಳ್ಳೋದು ಮೂರ್ಖತನ. ಮಗುವನ್ನು ಮಮತೆಯಿಂದ ಮುದ್ದಿಸಿ ಮಾನವೀಯತೆಯನ್ನು ಮನಕ್ಕರ್ಥೈಸಿ ಮನುಷ್ಯನನ್ನಾಗಿ ಮಾರ್ಪಡಿಸುವವಳು ಮಾತೆಯೊಬ್ಬಳೆ. ತಾಯಿಗಿಂತ ದೇವರಿಲ್ಲ, ತಾಯಿಗಿಂತ ಬಂಧುವಿಲ್ಲ, ತಾಯಿ ಇಲ್ಲದೆ ಜೀವವಿಲ್ಲ. ಮನೆಯಲ್ಲಿ ಅದೆಷ್ಟೇ ಜನರು ಇರಲಿ, ಆದರೆ ತಾಯಿ ಇಲ್ಲದಿದ್ದರೆ ಮನೆಯು ಖಾಲಿಯಾಗಿ ಕಾಣುತ್ತದೆ. ಮಕ್ಕಳು ಎಂದಾದರೂ ಬದಲಾಗಬಹುದು, ಆದರೆ ತಾಯಿಯ ಪ್ರೀತಿ ಮಮತೆ ವಾತ್ಸಲ್ಯ ಎಂದೂ ಬದಲಾಗುವುದಿಲ್ಲ. ಓದಿಸಿದಳು ನಿನ್ನ ಹಗಲಿರುಳು ದುಡಿದು, ಮರುಗಿದಳು ದಿನ ಸಂಕಷ್ಟಗಳಲ್ಲಿ ಮಡಿದು, ನಿನ್ನ ಏಳಿಗೆಗೆ ತಾಯಿ ಪಟ್ಟ ನೋವಿದು, ಇಂಥ ಮಾತಿಗೆ ಯಾವ ಉಡುಗೊರೆ ನಿನ್ನದು. ನವಮಾಸ ನಿನ್ನನ್ನು ಹೊತ್ತಳು, ನೀ ಹುಟ್ಟುವಾಗ ಸಂತಸದಿ ಹತ್ತಳು, ಜೀವ ತೇದು ನಿನ್ನ ಹೊಗಳಿ ಬೆಳೆಸಿದಳು, ನಿನಗಾಗಿ ವನವಾಸ ಅನುಭವಿಸಿದಳು ಅವಳೇ ತಾಯಿ.